ಲತಾ, ಏ ಲತಾ, ನೋಡು ಕರೆದ್ರೆ ಹೆಂಗೋಯ್ತಾ ಇದೀಯ ಅಂತ ಬೇಕವ ಲತಾ. ನಾನೇನು ಮಾಡಿದ್ದೇನು, ಯಾಕೆ ಮಾತಾಡ್ಸ್ಬೇಕಲ್ಲ ಅಂದ್ಬಿಟ್ಟು ಅತ್ಲ ಮಕ್ಕ ಹಾಕೊಂಡೋದಿ. ನಾನು ನೋಡ್ನಿಲ್ಲ ಕನಕ, ಬೇಜಾರು ಮಾಡ್ಕೊಬೇಡ. ಅಲ್ಲ, ನಾನು ನೋಡ್ಬಿಟ್ಟು ಚೆನ್ನಾಗಿ ಎದ್ದೋಗಿದ್ದಿ. ನೋಡ್ನಿಲ್ಲ ಅಂತ ಸುಳ್ಳು ಹೇಳ್ತೀಯಲ್ಲ ನೀನು. ಲತಾ, ಯಾರಿವರು? ಹಾಂ, ಅದು ನಮ್ಗೆ ಗೊತ್ತಿರೋರು. ಕರ್ಕೊಂಡಿ ಮನೆಗೆ, ಹೋಗವ ಮನೆಗೆ. ಕರ್ಕೊಂಡು ಮನೆಗೆ ಟೀ ಕಾಪಿ ಎಲ್ಲ ಕಾಯಿಸ್ಕೊಡೋಗು. ಅಯ್ಯೋ ಏನು ಬೇಡ ಬಿಡಕ್ಕ. ಎಲ್ಲ ನಮ್ಮ ಮಾತಾಡ್ಸಕ್ಕೆ ಇಷ್ಟ ಇಲ್ಲನೇ ಪಪ್ಪ, ಇಲ್ಲಿಂದಾನೆ ಓಡಾಯ್ತವಳೆ. ಅವಳು ನನಗೆ ಟೀ ಬೇರೆ ಕಾಯಿಸ್ಕೊಟ್ಟಾಳ. ಅಯ್ಯೋ ಕಮಲಕ್ಕ, ಯಾಕಂಗಂದಿರಿ? ಹಂಗಾರೆ ನಾನು ನಿಮ್ಗೊಂದು ಲೋಟ ಟೀ ಕಾಯಿಸ್ಕೊಡೋಷ್ಟು ದೇವ್ರು ಶಕ್ತಿ ಕೊಟ್ಟಿಲ್ವಾ? ಹೋಗು ಲತಾ, ಕರ್ಕೊಂಡೋಗು ಪಪ್ಪ. ಕಾಯಿಸ್ಕೊಡೋ ಕಾಪಿ ಗಿಪಿಯ. ಕಮಲಕ್ಕ, ನಡೀದಿ ಹೋಗದ. ಸರಿ ಬಾ ಹೋಗದ. ಅಲ್ಲ ಕಮಲತ್ತ, ಏನು ನಿನ್ನ ಪರಿಸ್ಥಿತಿ ಏನಿದ್ದು? ಅಲ್ಲ, ಏನು ಒಂದು ಅರ್ಥ ಐತೆ ಅಲ್ವಲ್ಲ. ಇದು ಯಾರ ಮನೆ? ಅವ ಅಕ್ಕ ಮಾತಾಡ್ಸಾರಲ್ಲ, ಅವ್ರು ಯಾರು? ಅಯ್ಯೋ, ಅವರು ನಮ್ಮ ಪರಿಚಯಸ್ತರು ಕನಕ. ಸರಿ ಆಯ್ತು ಕಣವ, ನಿನ್ನ ಮಗ ಎಲ್ಲಿದ್ದಾನು? ನನ್ನ ಮಗ ಎಲ್ಲಿ ಹಾಳು ಬಿದ್ದೋನ ಧೂಳು ಬಿದ್ದೋನ ಯಾರು ಗೊತ್ತಕ್ಕ? ಯಾರು ಗೊತ್ತು? ಏನು ಹಿಂಗಂತೇದಿ? ಮನೆಯಿಂದ ಬರ್ಬೇಕಾದ್ರೆ ನಿನ್ನ ಮಗ ನೀನು ತಂದು ಬಂದಿದ್ದು. ಈಗ ಎಲ್ಲವನೇ ಅಂತ ಗೊತ್ತಿಲ್ಲ, ಎಲ್ಲಿಗೆ ಹೋಗಿದ್ದಾನ ಅಂತ ಗೊತ್ತಿಲ್ಲ ಅಂತೇಳಿ ಅವ್ನು ನಂಬ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ ಕನ್ಕಂಬ್ಲಕ್ಕ. ನಿಜವಾಗ್ಲೂ ಅವನ ನಂಬಿಡ್ದಾಗಿತ್ತು. ನಾನು ನಂಬಿ ಭಾಳ ಮೋಸ ಮಾಡ್ಕೊಂಡೆ, ನನಗೆ ನಾನೇ ದ್ರೋಹ ಮಾಡ್ಕೊಬಿಟ್ಟೆ ಕನಕ. ಏನು ಹೇಳ್ತಿದ್ದಿಲ್ಲತ್ತ? ನಿಜಕ್ಕೂ ನನ್ನ ಮಗ ಅನ್ಕೊಂಡು ಅವನ ತಲೆ ಮೇಲೆ ಕತ್ತಿಸ್ಕೊಂಡು ಕುಣಿಸಿದ್ಕೆ ಇವತ್ತು ನನಗೆ ಸರಿಯಾದ ಪರಿಸ್ಥಿತಿ ತಂದು ಮಾಡ್ಬಿಟ್ಟು ಹೊಂಟೋದ ಕನಕ. ಏನ್ಲತ್ತ, ಏನು ಹೇಳ್ತಾ ಇದ್ದೀನಿ ನೀನು? ಇವ ಆಂಟಿ, ನಾನು ಏನು ಹೇಳನೆ, ಏನಂತ ಹೇಳನೆ ಹೇಳಿ? ನಿಜವಾಗ್ಲೂ ಹೆಂಗೆ ಹೇಳ್ಬೇಕು ಅಂತ ನನಗೆ ಅರ್ಥ ಆಯ್ತಾ ಇಲ್ಲ ಕಣಂಟಿ. ಏನು ಮಾಡಬೇಕು ಅಂತ ನನಗೆ ಅರ್ಥ ಆಯ್ತಾ ಇಲ್ಲ. ಕಾಳಮ್ಮ ಬಂದು ಇವು ಚಿನ್ನದ ಮದುವೆ ಸೀಸನಲ್ಲಿ ಎಷ್ಟು ದುಡ್ಡು ಬೇಕು ಏನು ಎಂತು ಅಂದ್ಬಿಟ್ಟು ಎಷ್ಟು ಬೇಕಾದ್ರೂ ಕೊಡ್ತೀನಿ ಅನ್ಕೊಂಡು ಬಂದಿತ್ತಲ್ಲ. ನನ್ನ ಮಗನಿಗೆ ದುರಾಸೆ ಉಟ್ಕೊಬಿಡ್ತು. ನಮ್ಮ ಅಜ್ಜಿಯವರು ಎಲ್ಲ ಬೇಡ ದುಡ್ಡು ನಮಗೆ ಬೇಕಾ, ನೀನು ಏನು ಬೇಕು ಮುಯ್ಯಾಕ್ಬಿಟ್ಟು ಹಾಕು, ನೀನು ಇಷ್ಟ ಬಂದಿದ್ನ ದುಡ್ಡು ಮಾತ್ರ ನಮ್ಗೆ ಕೊಡ್ಬೇಕ, ನಾವು ಇಸ್ಕೊಳಕ್ಕಿಲ್ಲ ಅಂತ ಅಂದ್ರಲ್ಲ. ಅದೇ ಸಮಯದಲ್ಲಿ ಮೀನಾಕ್ಷಿಗೆ ಹುಷಾರಿತಿಲ್ವಲ್ಲ, ಇವನು ಅದನ್ನೇ ಬಳಸ್ಕೊಂಡು ಆ ಸಮಯ ದುರ್ಪಾಗೆ ಪಡಿಸ್ಕೊಂಡು ನಡಿಯಮ್ಮ ಹೋಗದ, ದುಡ್ಡು ಇಸ್ಕೊಬರೋದ ಕಾಳಮ್ಮಂತ ಅನ್ಕೊಂಡು ಕರ್ಕೊಂಡು ಹೋದ್ಮೇಲೆ ಅಲ್ಲಿ ನನ್ನ ಮಗಳಿಗೆ ತಾಳಿ ಕಟ್ಸು, ನಿನಗೆ ಕೇಳಿದಷ್ಟು ದುಡ್ಡು ಕೊಡ್ತೀನಿ ಅಂತ ಕಾಳವಾಗಂತು. ಹಂಗಂದ್ಮೇಲಿಂದ ನಾನೇ ಅದಕ್ಕೆ ತಾನೇ ನಾನು ನಿಂತು ಮದುವೆ ಮಾಡಿಸಿದ್ದು. ಮದುವೆ ಮಾಡಿಸಾದ್ಮೇಲೆ ದುಡ್ಡು ಕಾಸೆಲ್ಲ ತಗೊಂಡೋಗಿ ನಾವು ಮೈಸೂರಲ್ಲಿ ಇದ್ದೆ ನಿನ್ನ ಮನೆ ಕನ ಮಾಡ್ಕೊಂಡು ಯಾವುದೋ ಚೆನ್ನಾಗಿರೋದು ಒಂದು ಮನೆ ತೋರಿ ಅಲ್ಲೆಲ್ಲ ಸ್ವಲ್ಪ ದಿವಸ ಇದ್ದು ಯಾರನ್ನೋ ಪ್ರೀತಿಸಿರೋಳು ಮದುವೆ ಆಗಿ ಬಂದಿದ್ದ. ಆಮೇಲೆ ಅದೇನೇನು ಮಾತಾಡ್ಕೊಂಡ್ರೋ ಏನೋ ನನ್ನ ಬಿಟ್ಬಿಟ್ಟು ರಾತ್ರಿ ಇರೋ ದುಡ್ಡು ಗಿಡ್ಡು ಎಲ್ಲ ಗೋರ್ಕೊಂಡು ತಗೊಂಡು ಹೊಂಟೋದ್ರು ಕಂಬ್ಲಂಟಿ. ಆಮೇಲೆ ಗೊತ್ತಾಯ್ತು ಅದು ಬಾಡಿಗೆ ಮನೆ ಅಂತ. ಒಂದು ತಿಂಗಳಾದ್ಮೇಲೆ ಬಂದು ಅವರು ಓನರು ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂದ್ಬಿಟ್ಟು ಓಡಿಸಿದ್ರು. ಎಲ್ಲಿಗೆ ಹೋಗೋಣ ನಾನಾಗ, ಎಲ್ಲಿಗೆ ಹೋಗೋಣ ಹೇಳಿ? ಹಾಗೆ ವಿಧಿ ಇಲ್ದಾನೆ ಏನು ಮಾಡಬೇಕು ಅಂತ ಗೊತ್ತಿಲ್ದಾನೆ ಕನ್ನಂಬಡಿ ಕಟ್ಟೆ ಬಿ ಸತ್ತೋಗ್ಬಿಡೋದು ಅಂದ್ಬಿಟ್ಟು ಬಂದೆ. ಆ ಸಮಯದಲ್ಲಿ ಅಕ್ಕ ಪಾಪ ಬಂದ್ಬಿಟ್ಟು ತಡೆಗಟ್ಬಿಟ್ಟು ಬಾ ನೀನು ಅಂದ್ಕೊಂಡು ಕರ್ಕೊಬಂದು ಸಮಾಧಾನ ಮಾಡಿ ಇರಿಸ್ಕೊಂಡ್ರು. ಅವ್ರ ತರಕಾರಿ ಅಂಗಡಿ ಇತ್ತು ಪಾಪ, ಅವರೇ ನೀನು ಇಲ್ಲೇ ವ್ಯಾಪಾರ ಮಾಡ್ಕೊಂಡಿರವ ಅಂದ್ಬಿಟ್ಟು ಜೊತೆಲಿ ಕೆಲ್ಸಕ್ಕೆ ಸೇರಿಸ್ಕೊಂಡು ಇರಿಸ್ಕೊಂಡವ್ರೆ ಕಣಂಟಿ. ನನ್ನ ಜೀವನ ಭಾಳ ನರ್ಕ ಮಾಡ್ಕೊಬಿಟ್ಟೆ. ದುಡ್ಡಿನ ದುರಾಸೆ ಅದರಿಂದ ದುಡ್ಡಿಂದೆ ಹೋಗಿ ನಾನು ಇವತ್ತು ನನ್ನ ಸಂಸಾರ ಹಾಳು ಮಾಡ್ಕೊಂಡೆ. ನನ್ನ ಜೀವನ ನರ್ಕ ಮಾಡ್ಕೊಬಿಟ್ಟೆ ಕಣಂಟಿ. ಅಯ್ಯೋ ನೀನು ಬಾರಿ ಇಟ್ಟಾಕ. ಅಲ್ಲ, ನಿನ್ನ ಮಗನ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವನೇ ಬಿಡು. ಅದೇ ಆ ಬುದ್ಧಿ ಕಲ್ತಿದ್ದಂತಾಯಿ ಈಗ ಎಲ್ಲ ಅವನೇ ಏನು ಅಂತ ಗೊತ್ತಿಲ್ಲ, ಎಲ್ಲ ಅವನೇ ಅಂತಲೇ ಗೊತ್ತಾಗಿಲ್ಲ ಕಣ್ಕಂಬ್ರಂಟಿ. ನಾನು ಭಾಳ ಪ್ರಯತ್ನ ಪಟ್ಟೆ, ಫೋನೆಲ್ಲ ಮಾಡಿದೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟೆ. ನನಗೂ ದಿಕ್ಕೆಟ್ಟಂಗೆ ಆಗೋಯ್ತು. ಹೆಂಗೆ ಮಾಡೋದು ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಅಯ್ಯೋ ಹಿಂಗೆ ಆಗೋಯ್ತಲ್ಲ ನನ್ನ ಜೀವನ. ಇನ್ನು ಬದುಕಿದ್ದು ಏನು ಸಾಧಿಸ್ಬೇಕು ನಾನು ಅಂದ್ಕೊಂಡು ಹೋಗಿ ಕೆರೆ ಸೊಳೆ ಮುಳುಗ್ಬಿಡೋದು ಅಂದ್ಕೊಂಡು ಹೋಯ್ತಾ ಇದೆ. ಪಾಪ ಅಷ್ಟೊತ್ತಿಗೆ ವಾಕ ಬಂದು ಪಾಪ ತಡೆಗಟ್ಟಿ ನನ್ನ ಕಾಪಾಡಿ ಇವತ್ತು ಇಲ್ಲಿ ಗಂಟ್ಲುವೆ ತನ್ನ ಮನೇಲೆ ಇರಿಸ್ಕೊಂಡು ಕೆಲಸನೂ ಕೊಟ್ಕೊಂಡು ಪಾಪ ಹೆಂಗೋ ಹೋಯ್ತವ್ರೆ. ಕನ್ಲಕ್ಕ ಇಷ್ಟ ಎಲ್ಲ ಆದ್ಮೇಲೆ ಬರಬೇಕು ತಾನು, ನೀನು ಬರ್ಬೇಕು ತನ್ನ ಮನೆಗೆ. ಯಾವ ಮಕ್ಕ ಹೊತ್ಕೊಂಡು ಬರೋಣಂಟಿ ನಾನು? ಯಾವ ಮಕ್ಕ ಹೊತ್ಕೊ ಬರೋನಿ? ದುಡ್ಗೋಸ್ಕರ ಕಟ್ಕೊಂಡಿರೋ ಗಂಡನೇ ಮಾರಿಯೋನಿ ನಾನು. ಇನ್ನೇನು ಅಧಿಕಾರ ಅದೇ ನನಗೆ ಅಲ್ಲಿ? ನಾನು ಯಾವುದೇ ಕಾರಣಕ್ಕೂ ನಾನು ಸಾಯ ಗಂಟ್ಲು ಅವ್ರಿಗೆ ಮಕ್ಕ ತೋರಿಸೋ ಯೋಗ್ಯತೆನೂ ಇಲ್ಲ, ನಾನು ಬರೋಕ್ಕೂ ಇಲ್ಲ ಕಣ್ಕಂಬ್ಲಂಟಿ. ನಿಜಕ್ಕೂ ನಮ್ಮ ಮನೆಯವ್ರಿಗೆ ಆಗಲಿ ನನ್ನ ಗಂಡನಿಗೆ ಆಗಲಿ ಭಾಳ ನ್ಯಾಯ ಮೋಸ ಮಾಡ್ಬಿಟ್ಟೆ ಕಣ್ಕಂಬ್ಲಂಟಿ. ನಿಜವಾಗ್ಲೂ ನನಗೆ ಸರಿಯಾಗಿ ಶಿಕ್ಷೆ ಆಯಿತು. ನನ್ನ ಮಗ ಎಲ್ಲೋದ ಅಂತಲೇ ಗೊತ್ತಿಲ್ಲ ಕಣಂಟಿ. ಇನ್ನು ನಾವು ನೋಡ್ಕೋ ಪ್ರಯತ್ನ ನಾನು ಮಾಡೋಕ್ಕಿಲ್ಲ. ಏನೋ ಇರೋ ಗಂಟ ಅಲ್ಲಿ ಕೂಲಿ ಮಾಡ್ಕೊಂಡು ಹೆಂಗ ಇರ್ತೀನಿ ಕಣಂಟಿ, ಅಷ್ಟೇ ನಂದು. ನಿಜವಾಗ್ಲೂ ನರಕ ತೋರಿಸ್ಬಿಟ್ಟ ಕಣಂಟಿ. ಇದ್ದಿದ್ದಿಸ್ಲುವೆ ನಾನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಅವನು ಎಡ್ತಿ ಕಡೆಗೆ ಪರವಹಿಸ್ಕೊಂಡು ಮಾತಾಡೋದು, ಅವಳ ಕಡೆಗೆ ಹೇಳೋದು, ಹಿಂಗೆ ಮಾಡ್ಕೊಬಂದ. ಕೊನೆಗೆ ನನ್ನ ಒಬ್ಬಂಟಿಯಾಗಿ ದುಡ್ಡು ಕಾಸೆಲ್ಲ ಓರ್ಕೊಂಡು ಎಡ್ತಿ ಕರ್ಕೊಂಡು ಎದ್ದ. ಆಮೇಲೆ ನನ್ನ ಪರಿಸ್ಥಿತಿ ಹಿಂಗಾಯಿತು. ಅಯ್ಯೋ ಹೋಗತ್ತಾಗಿ ನೀನು ಬಾಯಲ್ಲಿ ಇಟ್ಟಾಕ. ಆ ತುಂಬದ ಮನೇಲಿರೋಕೆ ಅದೃಷ್ಟ ಬೇಡವ ನಿನಗೆ? ಹೋಗು. ಅಲ್ಲ, ನೀನು ದುಡ್ಡುಗೋಸ್ಕರವ ಕಟ್ಕೊಂಡಿರೋ ಗಂಡನ್ಗೆ ಯಾರೇ ಮದುವೆ ಮಾಡಾರವ? ನಿನ್ನ ಹೋಗತ್ತಾಗೆ. ಅಯ್ಯೋ ನೋಡ್ರಿ ನನಗೆ ಬೇಜಾರಾಯ್ತದೆ. ಏನು ಕಂಗೆಟ್ಟೋ ಕುಂತಿದ್ಯಲ್ಲ, ಚೆನ್ನಾಗಿದ್ದೆ ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ನಿನ್ನ ಕೈ ನಿನ್ನ ಬಾಯಿ ಆಗಿತ್ತು, ಏನೋ ವರೆ ಆಗಿತ್ತು, ಏನು ಗೋವಿಂದ ಕಮ್ಮಿ ಮಾಡಿದೆ?
ಏನು ಕೆಂಪಕ್ಕ ಏನು ಕೆಂಪಕ್ಕ ಚೆನ್ನಾಗಿ ನೋಡ್ಕೊತಿತ್ತಿಲ್ವ ಅವ್ರ ಮನೆಯವ್ರು ಚೆನ್ನಾಗಿ ನೋಡ್ಕೊತಿತ್ತಿಲ್ವೋ ನಿಂಗಮ್ಮ ಎಲ್ರಿಗೂ ಒಂದು ಕೈ ಮಾಡೋರು ನಿನಗೆ ಒಂದು ಕೈ ಹೆಚ್ಚಾಗೆ ಮಾಡೋಳು ಗಂಡೆತ್ಲು ಅಂದ್ಕೊಂಡು ಅಷ್ಟು ಆಸೆ ಪಡೋಳು ನನ್ನ ಮೊಮ್ಮಗನ ಇರ್ತಿ ಗಂಡೆತ್ಲು ಅಂದ್ಕೊಂಡು ಅಷ್ಟೊಂದು ಆಸೆಯಿಂದ ನಿನ್ನ ಮಗನೂ ಅಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ನಿನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾನೆ ಒಂಚೂರಾರು ನೀ ಎತ್ಬೇಡ್ವ ಮುನ್ಸುನ್ಗೆ ಅಯ್ಯೋ ಕರ್ಮ ಅದು ಏನಂಗೆ ಬುದ್ಧಿ ಕಲ್ತಿದ್ದಾನೆ ನಿನ್ನ ಮಗ ಹಂಗಾರೆ ಎಲ್ಲ ಅವನೇ ಏನು ಎಂತ ಅಂತ ಒಂದು ಗೊತ್ತಾಗಿಲ್ಲ ಎಲ್ಲ ಆಡ್ಬಿದ್ದೋಗಿದ್ದು ಧೂಳು ಬಿದ್ದೋಗಿದ್ದಾನೆ ಯಾರು ಗೊತ್ತು ಒಟ್ಟಿಗೆ ನನಗನ್ನೇ ಮೋಸ ಮಾಡ್ಬಿಟ್ಟ ಆಂಟಿ ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ ಕಣಂಟಿ ಅಲ್ಲ ಕನ್ಲತ್ತೆ ಕಂಪ್ಲೇಂಟ್ ಕೊಡ್ನಿಲ್ಲ ಏನು ಮಾಡಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ಹೋದಿರಂಟಿ ಏನು ಮಾಡಕ್ಕೆ ಹೋದಿರಿ ಕಂಪ್ಲೇಂಟ್ ಬೇರೆ ಕೊಡಕ್ಕೆ ಅವ್ನು ಹುಡುಕ್ಸ್ಬೇಕಾ ನನ್ನ ಮಗನ ಎತ್ತು ತಾಯಿ ತಗೊಂಡೋಗಿ ದಿಕ್ಕೆಟ್ಟಾಗಿ ಮಾಡ್ಬಿಟ್ಟು ಕಟ್ಕೊಂಡು ಅವಳನ್ನ ಓಡೋದು ನನ್ನ ಮಗನ್ನ ಅವನ್ನ ನೆನ್ಸ್ಕೋಬೇಕಾಯ್ನು ಮಗ ಅಂದ್ಬಿಟ್ಟು ಅವ್ನ ಆಸೆ ಮಾಡ್ಬೇಕಂತ ಹೇಳ್ತೀರಲ್ಲ ನೀವು ನಿಜವಾಗ್ಲೂ ನಾನು ಇನ್ನೂ ಆ ಮುಂಡೆ ಮಗನ ನೆನ್ಸ್ಕೊಳ್ಳೋದು ಬೇಡ ಅಂತಾನೆ ನಾನುವೇ ಬಿಟ್ಟಾಕ್ಬಿಟ್ಟಿರೋದು ಕಣಂಟಿ ನೀವೇನಾರು ಅನ್ಕೊಳ್ಳಿ ಅವ್ರು ಸವಾಸ್ಬೇ ಬೇಡ ಇನ್ನು ಹೆಂಗೋ ಇರೋ ಗಂಟೆ ಹೆಂಗೋ ಕಾಲ ಕಳಿಯೋದ ಅನ್ಕೊಂಡು ನಾನು ಸುಮ್ಮನೆ ಇವನಿ ಕಣಂಟಿ ಅಷ್ಟೇ ಏನೂ ಇಲ್ಲ ಇನ್ನು ಎಲ್ಲೂ ನಾನು ಆಸೆ ಮಾಡೋಕ್ಕಿಲ್ಲ ಕಣಂಟಿ ನಾನು ಕೆಲವು ದುರ್ಬುದ್ಧಿಗಳಿಂದ ಇವತ್ತು ನನ್ನ ಜೀವನ ನಾನೇ ನರ್ಕ ಮಾಡ್ಕೊಬಿಟ್ಟೆ ಇರೋ ಗಂಟೆ ಹೆಂಗೋ ಎಲ್ಲೋ ಕಾಲ ಕಳೆಯೋದು ಅದು ನಾವು ಈ ಊರಲ್ಲಿ ಈಗ ಬಂದಿದ್ದ ಕಣಂಟಿ ನಾವು ಮೊದಲು ಬೇರೆ ಕಡೆ ಇದ್ದು ಈಗ ಇಲ್ಲಿಗೆ ಕಟ್ಟೆ ಸಂತೆಗೆ ವ್ಯಾಪಾರ ಮಾಡೋಕ್ಕೆ ಅನ್ಕೊಂಡು ಈಗ ಬಂದು ಇಲ್ದ ಹೋಗಿರೋ ನಾನು ಈಗೂ ಸಿಕ್ತಿತ್ತಿಲ್ಲ ನಿಮಗೆ ನಾನು ಸಾಯ ಗಂಟ್ಲು ನನ್ನ ಮಕ್ಕ ಯಾರು ನೋಡ್ಬಾರ್ದು ನಮ್ಮ ಊರವರು ಅಂತಲೇ ಅನ್ಕೊಂಡಿದ್ದು ನಾನು ಆದ್ರೆ ನೀವು ನೋಡ್ಬಿಟ್ರಿ ಕಂಬ್ಲಂಟಿ ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರು ಬೀಳ್ತೀನಿ ನಾನು ಇಲ್ಲಿ ಸಿಕ್ಕಿದ ವಿಷಯ ಮಾತ್ರ ಯಾರಿಗೂ ಹೇಳ್ಬೇಡಿ ಕಣಂಟಿ ಯಾರಿಗೂ ಹೇಳ್ಬೇಡಿ ಕಾಲಿಗೆ ಬೀಳ್ತೀನಿ ಕಣಂಟಿ ನಿಮ್ದು ಅಮ್ಮ ಅಂತೀನಿ ಹೇಳ್ತಾ ಇದಕ್ಕೆ ನೀನು ಸರಿ ಬಿಡು ಹೇಳು ಮ್ಯಾಕೆ ಅಲ್ಲ ಕಾಲ್ಗೆ ಬೀಳ್ತಾ ಇದ್ದೀನಿ ನೀನು ಅಲ್ಲತ್ತ ಹೇಳು ಮ್ಯಾಕೆ ಅವನ್ಕನ ನೀನು ಸರಿ ಕತೆ ಬಿಡು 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 ಆಯ್ತು ನಾನು ಯಾರಿಗೆ ಹೇಳಕ್ಕೆ ಹೋಗಾನೆ ನಾನು ಯಾರಿಗೂ ಹೇಳಕ್ಕಿಲ್ಲಕ್ಕಂತ ಹೇಳವ ಆಂಟಿ ಈಗಲೇ ಒಂದೇ ಬೆಂದ್ಬಿಟ್ಟಿನಿ ಕಣಂಟಿ ನಿಮ್ಮ ಕೈ ಮುಗಿತೀನಿ ಕಣಂಟಿ ನಿಮ್ಮ ಕಾಲು ಕಟ್ಕೊತೀನಿ ಈ ವಿಷಯ ನಾನು ಸಿಕ್ಕಿದ ವಿಷಯ ಯಾರಿಗೂ ಹೇಳ್ಬೇಡಿ ನಿಮ್ದು ಅಮ್ಮಯ್ಯ ಅಂತೀನಿ ಆಯ್ತು ಹೇಳು ನಾನು ಹೇಳಕ್ಕಿಲ್ಲ ಹೇಳು ನಿಮ್ದು ಅಮ್ಮಯ್ಯ ಅಂತೀನಿ ಹೇಳ್ತಾ ಈ ಕುತ್ಕೊಳ್ಳಿ ಹೇಳು ಮ್ಯಾಕೆ ಹಂಗಾರೆ ಇಲ್ಲೇ ಇದ್ದೀರಾ ಇನ್ನು ಮುಂದಕ್ಕೆ ಇವರು ಇಲ್ಲಿ ವ್ಯಾಪಾರ ಚೆನ್ನಾಗೈತದೆ ಅಂತ ಹೊಸ ದಿವಸ ಇರ್ತೀವಿ ಇಲ್ಲಿ ಆಮೇಲೆ ತಿರ್ಗಾ ಹೋಯ್ತೀವಿ ಬೇರೆ ಕಡೆಗೆ ಆಯ್ತು ಹೇಳಕ್ಕಿಲ್ಲ ನಾನು ಸುಮ್ಕಿರು ಹೇಳಕ್ಕಿಲ್ಲ ಕತೆ ನೀನೇನು ಚಿಂತೆ ಮಾಡಬೇಡ ಹೇಳಕ್ಕಿಲ್ಲಕ್ಕ ಸುಮ್ಕಿರು ನೀನೇನು ಎಲ್ಲ ಚೆನ್ನಾಗಿದ್ದಾರ ಗೋವಿಂದ ಮೀನಾಕ್ಷಿ ಎಲ್ಲ ಚೆನ್ನಾಗಿದ್ದಾರ ಚೆನ್ನಾಗವ್ರೆ ಎಲ್ಲ ಚೆನ್ನಾಗವ್ರೆ ನೀನೇನು ಚಿನ್ನು ನವ್ಯ ಹೆಂಗಿದಾರು ಪ್ರಜ್ಞೆ ಅಂತ ಇಲ್ಲ ಇನ್ನೂ ಯಾವುದೇ ಥರದ್ದು ಇಲ್ಲಪ್ಪ ಅಯ್ಯೋ ಆ ಮಕ್ಳು ಕೊಟ್ಟು ನಾನು ಚೆನ್ನಾಗಿರ್ಲಿಲ್ಲ ಕಂಪ್ಲೇಂಟಿ ನಿಜವಾಗ್ಲೂ ಆ ಮಕ್ಕಳನ್ನ ಭಾಳ ಬೇಸಿಸ್ಕೊ ಬಂದೆ ಈ ನನ್ನ ಮಗನಿಗೆ ತುಪ್ಪದಲ್ಲಿ ಅನ್ನ ಕಲಸಿ ತುರುಕ್ತಿದೆ ಅವ್ರಿಗೆ ತಂಗ್ಲನ ಇಕ್ತಿದೆ ಇವತ್ತು ತುಪ್ಪದಲ್ಲಿ ತಿನ್ಸಿದ್ಕೆ ಏನು ಕೊಟ್ಟ ಬಹುಮನ್ವ ತಗೊಂಡೋಗಿ ಪರದೇಸಿ ಹಿಂಗೆಲ್ಲ ಬಿಟ್ಬಿಟ್ಟು ಇವತ್ತು ನನ್ನ ಜೀವನವನ್ನು ಅರ್ಕ ಮಾಡ್ಬಿಟ್ನಲ್ಲಂಟಿ ಹೇಳ್ತೀರಲ್ಲ ಎಷ್ಟು ಬೇಜಾರಾಕಿಲ್ವಂಟಿ ಅಯ್ಯೋ ನೀನು ತಲೆ ಮ್ಯಾಗ ಕತ್ತಿಸ್ಕೊಂಡು ಕುಣಿಸ್ಕಡೆ ಸುಮ್ಕಿರು ಒಬ್ಬ ಮಗ ಅನ್ಕೊಂಡು ನೀನು ಮಾಡ್ಕೊಂಡಿದ್ದು ಕತೆ ಅವನ್ನ ಹೆಂಗದ ಹಾಕಿಸ್ತೋದಾಗಿತ್ತು ಅವ್ರ ಕೈಲೆಲ್ಲವ ಮಾದೇವನ್ಗೋ ಗೋವಿಂದನ್ಗೋ ಬಿಟ್ಟಿದ್ದಾವೆ ಯಾವ ಥರ ಅದಾಕಿ ಬುದ್ಧಿ ಕಲ್ಸೋರು ನೀನು ತಲೆ ಮ್ಯಾಗ ಕತ್ತಿಸ್ಕೊಂಡು ಕುಣಿಸ್ಕೊಂಡೆ ಇವತ್ತು ನೋಡಿ ಹೆಂಗಾಯ್ತು ಅಂದ್ಬಿಟ್ಟು ಆಯಿತು ಎಲ್ಲ ಹಣೆ ಬರ ಎಲ್ಲ ಚೆನ್ನಾಗಿರ್ಲಿ ಅತ್ತಾಗೆ ಎಲ್ಲರೂ ಇರಲಿ ಚೆನ್ನಾಗಿರ್ಲಿ ನಿನ್ನ ತಲೆಗೆಡ್ಸ್ಕೊಬಿಡೋದೇನು ತಾಯಿ ಹೆಂಗೋ ಕಾಲ ಕಳ್ಕೊಂಡು ಹೋಗು ಅಯ್ಯೋ ಇರೋ ಗಂಟೆ ಹೆಂಗೋ ಕಾಲ ಕಳಿಬೇಕು ಆದಷ್ಟು ಬೇರೆ ಸಾವು ಬಂದ್ಬಿಟ್ರೆ ಸಾಕು ಅಂತ ಬೇಡ್ತಾ ಕುಂತೀವಿ ನೀನು ಬದುಕಡ ಬಾಳೋ ಇದ್ದಂತೆ ಮಾತು ಅಂತ ಮಾತಾಡಿಯ ನೀನು ಸುಮ್ಮನಿರ್ಲತ್ತ ಹಂಗೆಲ್ಲ ಮಾತಾಡಬೇಡ ನೀನು ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ ನೀನು ಸುಮ್ಮನಿರು ಅವ್ರಿಗೆ ಅಕ್ಕ ಮದುವೆ ಆಗಿದ್ದದ ಮದುವೆ ಆಗಿ ಪಾಪ ಅಕ್ಕನಿಗೂ ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡು ಮಕ್ಕಳು ಇಲ್ಲ ಮರಿನೂ ಇಲ್ಲ ಪಾಪ ನನ್ನಂತೂ ಸಗ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಂಡವ್ರೆ ಇದು ಬಾಡಿಗೆ ಮನೆ ನಾವು ಅವ್ರ ಅಂಗಡಿಲಿ ಕೆಲಸ ಮಾಡೋದಲ್ವಾ ನಾನೇನು ಕೆಲಸಕ್ಕೆ ಕಾಸಿಗೆ ಸಿಸ್ಕೊಳಕ್ಕಿಲ್ಲ ಮಾಮೂಲಿ ತರಕಾರಿ ವ್ಯಾಪಾರ ಮಾಡ್ಕೊಡ್ತೀನಿ ಊಟ ಗೀಟಾಗೂ ತಕ್ಕೊಡ್ತಾರೆ ಉಣ್ಕೊಂಡು ಇರ್ತೀನಿ ಹೋಗು ರಾಣಿ ಹೆಂಗೆ ಇರ್ಬೇಕಾಗಿರೋಳು ನೀನು ಗಂಡನ ಮರ್ಕೊಂಡು ಇವತ್ತು ಈ ಪರಿಸ್ಥಿತಿ ಅನುಭವಿಸ್ತಾ ಕುಂತಿದ್ದೀಯಲ್ಲ ನೀನು ಅಯ್ಯೋ ದಡ್ಡಿ ಕಣ್ ಹೋಗು ರಾಣಿ ಹೆಂಗೆ ಇರ್ಬೋದಾಗಿತ್ತಲ್ಲವ ಆ ಮನೇಲಿ ಇರಕ್ಕೆ ಅದೃಷ್ಟ ಮಾಡಬೇಕು ಹೋಗು ಅತ್ತೆ ಮಾವ ಅಜ್ಜಿ ತಾತ ಎಲ್ಲ ಚೆನ್ನಾಗಿದ್ದಾರ ಎಲ್ಲ ಚೆನ್ನಾಗವ್ರ ಕತೆ ಸುಮ್ಮನಿರು ಫೋನ್ ನಂಬರ್ ಕೊಡಿಲ್ ನಿಂದ ಇಲ್ಲ ಅಂತ ಫೋನ್ ನಂಬರ್ ಇಲ್ಲಕಂತೆ ಬಿಡಿ ಕೊಡು ತಾಯಿ ಕೊಡು ನಾನೇನು ಯಾರಿಗೂ ಕೊಡೋಕ್ಕಿಲ್ಲ ಕತೆ ಕೊಡಕ್ಕೂ ಇಲ್ಲ ನಾನು ಯಾರಿಗೂ ಹೇಳಕ್ಕೂ ಇಲ್ಲ ಕತೆ ನಾನು ನೀನೇನು ಎದುರ್ಕೊಳಕ್ಕೆ ಹೋಗ್ಬೇಡ ಕೊಡು ಈಗ ಆಯಿತು ಅಯ್ಯೋ ಇಲ್ಲ ಅಂತ ದೇವ್ರಣೆಗೂ ಫೋನ್ ಇಲ್ಲ ಅಂತವು ಇದ್ದರು ಕೊಡ್ತಿತ್ತಿಲ್ಲ ನಾನು ಆಳ್ಗಾರ ಹೇಳೇ ಹೋಗು ಜೀವನವನ್ನ ಅರ್ಥ ಮಾಡ್ಕೊಬಿಟ್ಟಲ್ಲ ಸರಿ ಕಣವ ಆಯ್ತು ಲತ ನಾನು ಹೊರಡ್ತೀನಿ ಮತ್ತೆ ಆಂಟಿ ನಿಮ್ ನೋಡಿ ಭಾಳ ಖುಷಿ ಆಯ್ತು ಓಹೋ ಖುಷಿಯಾಗಿರೋಳು ಮತ್ತೆ ಓಡಾಯ್ತಿದೆ ನೋಡ್ಬಿಟ್ಟು ಅಯ್ಯೋ ಎಲ್ಲಿ ಹೇಳ್ಬಿಟ್ಟಿರೇನೋ ಅಂತ ನನಗೆ ಈ ಥರ ಪರಿಸ್ಥಿತಿ ಬಂದದೆ ಅಂದರೆ ಹುಸಿ ಆಡ್ಕೊಂಡು ನಗ್ದಾರ ಅವರೆಲ್ಲವ ಹೇಳ್ಬೇಡಿ ಆಡ್ಕೊಂಡು ನಗ್ದಾರ ಏನು ಇದು ಅಂತ ಮಾಡು ಬಂಗವ ಆಡ್ಕೊಂಡು ಬೇರೆ ನಗಿಸ್ತಿರು ಕತೆ ನಿನ್ನ ಕೈಯಾರ ನೀನು ಮಾಡ್ಕೊಬಿಟ್ಟು ಬೇರೆ ಮೇಲೆ ಯಾಕಂಗಂದಿಯೇ ಅವ್ರು ಆಡ್ಕೊಳಕ್ಕೂ ಇಲ್ಲ ನಗ್ಯಾಕೂ ಇಲ್ಲ ಕಣ ಸರಿಕಂತೈ ನಾನು ಹೋಯ್ತೀನಿ ಓದ್ತಾಯ್ತದೆ ಫೋನ್ ನಂಬರ್ ಇಲ್ಲ ಅಂತೀಯಲ್ಲ ಇಲ್ಲ ಅಂತ ಫೋನ್ ಇಲ್ಲಕಂತೆ ಊಟ ಮಾಡಿ ಒಂದು ಸ್ವಲ್ಪವ ಬೇಡಕ್ಕಂತೆ ಬಿಡವ ಚೆನ್ನಾಗಿರು
ಏನು ಚೆನ್ನಾಗಿದೆಯೋ ಏನೋ. ಸರಿ ಆಯ್ತು, ನಾನು ಮತ್ತೆ ಹೊರಡ್ತೀನಿ. ಸರಿ ಆಂಟಿ ಆಯ್ತು. ದಯವಿಟ್ಟು ನಾನು ಇಲ್ಲಿ ರವಿಸಿಗೆ ಯಾರಿಗೂ ಗೊತ್ತಾಗೋದು ಬೇಡ. ನಾನು ಯಾಕೆ ಕೇಳನೆ, ನಾನು ಹೇಳಕ್ಕಿಲ್ಲ ಸುಮ್ಮನೆ. ನೀನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಲತಾ ಎಲ್ಲಿದ್ದಳು, ಲತಾ ಎಲ್ಲಿದ್ದಳು? ಏನು ಹೊಸಿ ಕಮೆಂಟ್ ಮಾಡ್ತಿದ್ರ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗದೆ ಅಂದ್ಬಿಟ್ಟು. ನಾನು ದುಡ್ಕಿ ನನ್ನ ಗಂಡನ ಮಾರ್ಬಿಟ್ಟು ಇವತ್ತು ನೆಮ್ಮದಿನೇ ಇಲ್ದಂಗೆ ಮಾಡ್ಕೊಬಿಟ್ಟೆ. ನನ್ನ ಮಗ ನೆಮ್ಮದಿ ನಂಬಿ ನನ್ನ ಮಗ ನನ್ನ ಹೊಟ್ಟೆ ಹುಟ್ಟಿದ ಮಗನೇ ನನಗೆ ಮೋಸ ಮಾಡಿಬಿಟ್ಟೆ. ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಹಾಕುಂತದೆ. ಏನು ಮಾಡೋದು ಏನೋ ಮುಂದೆ ದಾರಿನೇ ತೋರ್ದಂಗೆ ಆಗೋಗದೆ. ಏನು ಮಾಡೋಣ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.